ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಫಲಿತಾಂಶ ಘೋಷಣೆಯಾಗಿದೆ ಕರ್ನಾಟಕದಲ್ಲಿ ಅಚ್ಚರಿಯ ಫಲಿತಾಂಶ ಬಂದಿದೆ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿ ಇದ್ರೂ ಸಹ ಪಕ್ಷ ಎರಡಂಕಿಯ ಸ್ಥಾನವನ್ನ ಗೆದ್ದಿಲ್ಲ ಪ್ರತಿಪಕ್ಷವಾದ ಬಿಜೆಪಿ ಕಳೆದ ಬಾರಿ ಹೋಲಿಕೆ ಮಾಡಿದ್ರೆ ಸೀಟುಗಳ ಸಂಖ್ಯೆ ಕಡಿಮೆಯಾಗಿದೆ ಕರ್ನಾಟಕದ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಬಿಜೆಪಿ ಹದಿನೇಳು ಕಾಂಗ್ರೆಸ್ ಒಂಬತ್ತು ಮತ್ತು ಜೆಡಿಎಸ್ ಎರಡು ಸೀಟುಗಳಲ್ಲಿ ಜಯವನ್ನ ಗಳಿಸಿದೆ ಹಲವು ಕ್ಷೇತ್ರಗಳಲ್ಲಿ ಎಲ್ಲಾ ಲೆಕ್ಕಾಚಾರ ಉಲ್ಟಾಪಲ್ಟಾ ಆಗಿದೆ ರಾಜ್ಯದಿಂದ ಇಪ್ಪತ್ತು ಮಂದಿ ಹೊಸ ಸಂಸದರು ಈ ಬಾರಿ ಆಯ್ಕೆ

ರಾಜ್ಯದ ಕಿರಿಯ ಹಾಗೂ ಹಿರಿಯ ಸಂಸದರು ಯಾರ್ಯಾರು ಅನ್ನೋದ್ರ ಬಗ್ಗೆ ನೋಡೋದಾದ್ರೆ ರಾಜ್ಯದಲ್ಲಿ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಹಿರಿಯ ಹಾಗೂ ಕಿರಿಯ ಸಂಸದರು ಆಯ್ಕೆಯಾಗಿ ಸಂಸತ್ ಪ್ರವೇಶವನ್ನ ಮಾಡಲಿದ್ದಾರೆ ಮೂವರು ಮಹಿಳಾ ಸಂಸದರು ಕೂಡ ಆಯ್ಕೆಯಾಗಿದ್ದಾರೆ ಚಿತ್ರದುರ್ಗ ಕ್ಷೇತ್ರದಲ್ಲಿ ಆಯ್ಕೆಯಾದ ಬಿಜೆಪಿಯ ಗೋವಿಂದ ಕಾರಜೋಳ ಅತಿ ಹಿರಿಯ ಸಂಸದರಾಗಿದ್ದಾರೆ ಎಪ್ಪತ್ಮೂರು ವರ್ಷಗಳ ಗೋವಿಂದ ಕಾರಜೋಳ ಚುನಾವಣೆಯಲ್ಲಿ ಆರು ಲಕ್ಷದ ಎಂಬತ್ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತು ಮತಗಳನ್ನು ಪಡೆದು ಕಾಂಗ್ರೆಸ್ನ ಬಿಎನ್ and <laughs> ಚಂದ್ರಪ್ಪ ವಿರುದ್ದ ಜಯವನ್ನ ಗಳಿಸಿದ್ದಾರೆ ರಾಜ್ಯದ ಅತಿ ಕಿರಿಯ ಸಂಸದರು ಕಾಂಗ್ರೆಸ್ನ ಬೀದರ್ ಅಭ್ಯರ್ಥಿ ಸಾಗರ್ ಖಂಡ್ರೆ ಇಪ್ಪತ್ತಾರು ವರ್ಷ ವಯಸ್ಸಿನ ಅವರು ಹಾಲಿ ಸಂಸದ ಕೇಂದ್ರ ಸಚಿವ ಭಗವಂತ್ ಖೂಬಾ ಸೋಲಿಸಿ ಮೊದಲ ಬಾರಿಗೆ ಸಂಸತ್ತನ್ನ ಪ್ರವೇಶ ಮಾಡಲಿದ್ದಾರೆ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಸಾಗರ್ ಖಂಡ್ರೆ ಆರು ಲಕ್ಷದ ಅರವತ್ತಾರು ಸಾವಿರದ ಮುನ್ನೂರ ಹದಿನೇಳು ಮತಗಳನ್ನು ಪಡೆದು ಗೆಲುವನ್ನ ಸಾಧಿಸಿದ್ದಾರೆ ಬಿಜೆಪಿಯ ಭಗವಂತ್ ಖೂಬಾ ಐದು ಲಕ್ಷದ ಮೂವತ್ತೇಳು ಸಾವಿರದ ನಲವತ್ತೆರಡು ಮತಗಳನ್ನು ಪಡೆದು ಸೋಲನ್ನ ಕಂಡಿದ್ದಾರೆ ಕರ್ನಾಟಕದ ಚಿಕ್ಕೋಡಿಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಗೆಲುವನ್ನ ಸಾಧಿಸಿದ್ದಾರೆ ಇವರಿಗೂ ಸಹ ಇಪ್ಪತ್ತೇಳು ವರ್ಷ ಚುನಾವಣೆಯಲ್ಲಿ ಏಳು ಲಕ್ಷದ ಹದಿಮೂರು ಸಾವಿರದ ನಾಲ್ಕು ಅರವತ್ತೊಂದು ಮತಗಳನ್ನ ಪಡೆದು ಪ್ರಿಯಾಂಕಾ ಜಾರಕಿಹೊಳಿ ಹಾಲಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಪಡೆದಿದ್ದ ಮತಗಳ ಸಂಖ್ಯೆ ಹೀಗಿದೆ ಆರು ಲಕ್ಷದ ಇಪ್ಪತ್ತ ಎರಡು ಸಾವಿರದ ಆರುನೂರ ಇಪ್ಪತ್ತೇಳು ಎಷ್ಟು ಮತವನ್ನ ಪಡೆದುಕೊಂಡಿದ್ರು ಆದರೂ ಕೂಡ ಸೋಲನ್ನು ಅನುಭವಿಸಿದ್ದಾರೆ ಎಂಬಿಎ ಪದವೀಧರರಾಗಿರುವಂತಹ ಪ್ರಿಯಾಂಕಾ ಜಾರಕಿಹೊಳಿ ಸತೀಶ್ ಜಾರಕಿಹೊಳಿ ಅವರ ಪುತ್ರಿಯಾಗಿದ್ದಾರೆ ಚುನಾವಣೆಗೆ ನಾಮಪತ್ರ ಸಲ್ಲಿಕೆ ಮಾಡುವಾಗ ಅವರು ಒಂಬತ್ತು ಕೋಟಿ ರೂಪಾಯಿ ಆಸ್ತಿಯನ್ನ ಘೋಷಣೆ ಮಾಡಿದ್ದಾರೆ ಈ ಬಾರಿಯೂ ಚುನಾವಣೆಯಲ್ಲಿ ಇಪ್ಪತ್ತೆಂಟು ಕ್ಷೇತ್ರಗಳ ಪೈಕಿ ಇಪ್ಪತ್ತು ಹೊಸ ಸಂಸದರು ರಾಜ್ಯದಿಂದ ಆಯ್ಕೆಯಾಗಿದ್ದಾರೆ ಮೊದಲ ಬಾರಿಗೆ ಗೆದ್ದವರಲ್ಲಿ ಬೀದರ್ನ ಸಾಗರ್ ಖಂಡ್ರೆ ರಾಯಚೂರಿನ ಕುಮಾರ್ ನಾಯಕ್ ಬಳ್ಳಾರಿಯ ಈ ತುಕಾರ ಚಿಕ್ಕೋಡಿಯ ಪ್ರಿಯಾಂಕಾ ಜಾರಕಿಹೊಳಿ ದಾವಣಗೆರೆಯ ಪ್ರಭಾ ಮಲ್ಲಿಕಾರ್ಜುನ್ ಗುಲ್ಬರ್ಗಾದ ರಾಧಾಕೃಷ್ಣ ಕೊಪ್ಪಳ ರಾಜಶೇಖರ್ ಹಿಟ್ನಾಳ್ ಅವರು ಕೂಡ ಸೇರ್ಕೊಂಡಿದ್ದಾರೆ ಹಾಸನದಲ್ಲಿ ಶ್ರೇಯಸ್ ಪಾಟೀಲ್ ಚಾಮರಾಜನಗರ ಸುನೀಲ್ ಬೋಸ್ ಬೆಂಗಳೂರು ಗ್ರಾಮಾಂತರ ಡಾ ಸಿಎನ್ ಮಂಜುನಾಥ್ ತುಮಕೂರಿನಲ್ಲಿ ವಿ ಸೋಮಣ್ಣ ಮೈಸೂರಿನಲ್ಲಿ ಯದುವೀರ್ ಒಡೆಯರ್ ಉಡುಪಿ ಚಿಕ್ಕಮಗಳೂರು ಕೋಟಾ ಶ್ರೀನಿವಾಸ್ ಪೂಜಾರಿ ಚಿತ್ರದುರ್ಗದಲ್ಲಿ ಗೋವಿಂದ ಕಾರಜೋಳ ಮೊದಲ ಬಾರಿಗೆ ಸಂಸದರಾಗಿದ್ದಾರೆ ಬೆಳಗಾವಿಯಲ್ಲಿ ಜಗದೀಶ್ ಶೆಟ್ಟರ್ ಚಿಕ್ಕಬಳ್ಳಾಪುರದ ಡಾಕ್ಟರ್ ಕೆ ಸುಧಾಕರ್ ಹಾವೇರಿಯ ಬಸವರಾಜ ಬೊಮ್ಮಾಯಿ ಉತ್ತರ ಕನ್ನಡದಲ್ಲಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ದಕ್ಷಿಣ ಕನ್ನಡದಲ್ಲಿ ಬ್ರಿಜೇಶ್ ಚೌಟ ಕೋಲಾರದಲ್ಲಿ ಮಲ್ಲೇಶ್ ಬಾಬು ಸಹ ಮೊದಲ ಬಾರಿಗೆ ಚುನಾಯಿತರಾಗಿದ್ದಾರೆ